ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಾನು ನೀವು ಇಬ್ಬರೂ ಮುಖ ಮಾತಾಡ್ತಾ ಇದ್ದೀವಿ. ಯಾವಾಗಲೂ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಇವತ್ತು ತುಂಬ ದಿನ ಆಯಿತು. ಹಾಗೆಯೇ ತುಂಬ ದಿನ ಆದಮೇಲೆ ಒಂದು ಸ್ಕಿನ್ ಕೇರ್ ಕೂಡ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆ ಸ್ಕಿನ್ ಕೇರ್ ಅಂತಲೇ ಹೇಳ್ಬೋದು. ಸೊ ಎಲ್ಲದಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿದಂಥ ವೀಡಿಯೋಸ್ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಮತ್ತು ಇನ್ನು ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತಿನ ಟಾಪಿಕ್ಗೆ ಬರೋಣ. ಇವತ್ತು ನಾನೊಂದು ಸ್ಕಿನ್ ಕೇರ್ ತೋರಿಸ್ತಾ ಇದ್ದೀನಿ. ತುಂಬಾ ದಿನ ಆಯಿತು ನಾನು ಸ್ಕಿನ್ ಕೇರ್ ಮಾಡಿ, ವಿಡಿಯೋಸ್ ಮಾಡೂ ಕೂಡ ತುಂಬ ದಿನ ಆಯಿತು. ನಾನು ಸ್ಕಿನ್ ಕೇರ್ ಮಾಡಿಕೊಂಡು ಕೂಡ ತುಂಬ ದಿನ ಆಯಿತು. ಅದಕ್ಕೋಸ್ಕರ ಇವತ್ತು ಸ್ಕಿನ್ ಕೇರ್ ಮಾಡೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಕೂಡ ಮಾಡ್ಕೊಳಂಗಾಗತ್ತೆ, ಹಾಗೆ ನಿಮಗೆ ತೋರಿಸ್ದಾಗ ಆಗುತ್ತೆ ಅಂತ ಹೇಳಿ. ಆ ಸ್ಕಿನ್ ಕೇರ್ ಏನಕ್ಕೆ ಯೂಸ್ ಆಗುತ್ತೆ, ಯಾವ ರೀತಿ ಸ್ಕಿನ್ ಕೇರ್ ಇದು ಎಲ್ಲನೂ ಮಾಡ್ತಾ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ಕಿನ್ ಕೇರ್ನ ಇವಾಗ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ಸೊ ಬನ್ನಿ ಫೇಸ್ ವಾಶ್ ಮಾಡಿಕೊಂಡು ಸ್ಕಿನ್ ಕೇರ್ ಕೂಡ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಗೈಸ್, ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ಫೇಸ್ ಪ್ಯಾಕ್ ಮಾಡೋದಕ್ಕೂ ಮುಂಚೆ ಫೇಸ್ ವಾಶ್ ಈಸ್ ವೆರಿ ಇಂಪಾರ್ಟೆಂಟ್. ಸೊ ಫೇಸ್ ವಾಶ್ನ ಮಾಡೋದನ್ನ ಮರಿಬೇಡಿ. ಫಸ್ಟ್ ಫೇಸ್ ವಾಶ್ ಮಾಡಬೇಕು, ಏಕೆಂದರೆ ನಮಗೆ ಅದರ ಡಸ್ಟ್ ಕೂತಿರುತ್ತೆ. ಸೊ ಅದ್ರ ಮೇಲೇ ನಾವು ಫೇಸ್ ಪ್ಯಾಕ್ ಮಾಡಿದ್ರೆ ಅದು ನಮಗೆ ಸ್ಕಿನ್ಗೆ ಏನಾದ್ರು ಹಿಚ್ಚಿಂಗ್ ಆಗುತ್ತೆ, ಅಲರ್ಜಿ ಆಗುತ್ತೆ. ಸೊ ದಟ್ ನಾವು ಫಸ್ಟ್ ಫೇಸ್ ವಾಶ್ ಮಾಡಬೇಕು. ನೀವು ಯಾವುದೇ ಫೇಸ್ ವಾಶ್ ಅಥವಾ ಸೋಪ್ ಏನು ಯೂಸ್ ಮಾಡ್ತೀರಾ ರೆಗ್ಯುಲರಾಗಿ, ಅದರಲ್ಲೇ ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ಸೊ ಫಸ್ಟಿಗೆ ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿ. ಪ್ಲೇನ್ ಕೊಕೊನಟ್ ಆಯಿಲ್ ಅಷ್ಟೇ, ಯಾವುದು ಆಯುರ್ವೇದಿಕ್ ಯಾವುದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಸ್ವಲ್ಪ ತಗೊಂಡು ಒಂದು 4 ಡ್ರಾಪ್ಸ್ ಅಷ್ಟು ಹೀಗೆ 2 ಕೈಗೂ ಮಾಡಿಕೊಂಡು ಫೇಸಿಗೆ ಚೆನ್ನಾಗಿ ಮಸಾಜ್ ಮಾಡೋಣ. ನಾವು ಈ ರೀತಿ ಮಸಾಜ್ ಕೊಡೋದ್ರಿಂದ ಫೇಸಿಗೆ ನಮ್ಮ ಫೇಸಲ್ಲಿರೋ ಡಲ್ನೆಸ್ ಮತ್ತು ನಮ್ಮ ಫೇಸಿಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಒಂದು 2-3 ಮಿನಿಟ್ಸ್ ಕೊಟ್ರೂ ಸಾಕು, ಏನು ತುಂಬ ಹೊತ್ತೇನ ಬೇಡ. ನೋಡಿ, ಸ್ಕಿನ್ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊತಾ ಇದೆ. ಇದು ಎಸ್ಪೆಷಲಿ ಡ್ರೈ ಸ್ಕಿನ್ ಇರೋರಿಗೆ ತುಂಬಾ ಒಳ್ಳೇದಿದು. ಸೊ ಇವಾಗ ಇದನ್ನು ವಾಶ್ ಮಾಡಬಾರ್ದು. ಒಂದು ರೋಸ್ ವಾಟರ್ ತಗೊಂಡು, ನಾನು ಡಾಬರ್ ರೋಸ್ ವಾಟರ್ ತಗೊಂಡಿದ್ದೀನಿ, ನಿಮಗೆ ಯಾವುದಾಗುತ್ತೆ ಅದು ತಗೊಳ್ಳಿ. ಮತ್ತು ಒಂದು ಕಾಟನ್ ಪ್ಯಾಡ್ ಇದ್ದರೆ ಅದನ್ನೇ ಯೂಸ್ ಮಾಡಿ, ಇಲ್ಲಾಂದರೆ ಈ ರೀತಿ ಒಂದು ಕಾಟನ್ ತಗೊಳ್ಳಿ. ಇದಕ್ಕೆ ರೋಸ್ ವಾಟರ್ ಹಾಕ್ಕೊಂಡು ಜಸ್ಟ್ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೆ. ವಾಶ್ ಎಲ್ಲ ಏನು ಮಾಡೋ ನೆಸೆಸಿಟಿ ಇರಲ್ಲ. ಇದು ಇನ್ಸ್ಟೆಂಟ್ ಆಗಿ ನಿಮಗೆ ಗ್ಲೋ ಕೊಡುತ್ತೆ ಸ್ಕಿನ್ನು. ನಾವು ರೋಸ್ ವಾಟರ್ ಎವ್ರಿ ಡೇ ಯೂಸ್ ಮಾಡಿದ್ರೂ ನಮ್ಮ ಸ್ಕಿನ್ಗೆ ಗ್ಲೋ ಕೊಡುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಇದನ್ನು ನೆಕ್ಗೂ ಕೂಡ ಮಾಡ್ಕೋಬೋದು. ಇವಾಗ ನಾನು ಇದನ್ನು ಕ್ಲೀನ್ ಮಾಡಿದ್ಮೇಲೆ ಫೇಸ್ ಪ್ಯಾಕ್ ಹಾಕೋಣ. ಇವಾಗ ಫೇಸ್ ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ನಾನಿಲ್ಲಿ ಒಂದು ಬೌಲ್ಗೆ 1 ಸ್ಪೂನ್ ಕಡಲೆ ಹಿಟ್ಟು ಹಾಕೊತಾ ಇದ್ದೀನಿ.
ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಮತ್ತು ರೋಸ್ ವಾಟರ್ ಸ್ವಲ್ಪ ಒಂದು 4 ಡ್ರಾಪ್ಸ್ ಅಷ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಮೊಸರು, ಒಂದು ಹಾಫ್ ಸ್ಪೂನಷ್ಟು ಮೊಸರು, ಗಟ್ಟಿ ಮೊಸರು ಅದನ್ನು ಹಾಕ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಬ್ಲೆಂಡ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ನಮಗೆ ಫೇಸಿಗೆ ಹಾಕಿದಾಗ ಅರಿಯೋ ರೀತಿಯೂ ಇರಬಾರ್ದು. ಕ್ಲೀನಾಗಿ ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ಬನ್ನಿ ಇದನ್ನು ಹೇಗೆ ಯೂಸ್ ಮಾಡೋದು ತೋರಿಸ್ತೀನಿ. ನೋಡಿದ್ರಿ ಅಲ್ವಾ ಫೇಸ್ ಪ್ಯಾಕ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ವೆರಿ ಸಿಂಪಲ್. ಈ ಫೇಸ್ ಪ್ಯಾಕ್ನ ಇವಾಗ ಅಪ್ಲೈ ಮಾಡ್ಕೊಳ್ಳೋಣ. ಇದರಲ್ಲಿ ನಾವು ಕಡಲೆ ಹಿಟ್ಟು, ಅರಿಶಿನ, ರೋಸ್ ವಾಟರ್ ಮತ್ತು ಮೊಸರು ಹಾಕಿರೋದ್ರಿಂದ ನಾವು ಯಾವುದೇ ರೀತಿ ಹೊರಗಿನ ಇಂಗ್ರೀಡಿಯೆಂಟ್ಸ್ ಏನು ಕೂಡ ಆ್ಯಡ್ ಮಾಡಿಲ್ಲ. ಯಾವುದೇ ರೀತಿ ಕೆಮಿಕಲ್ ಬೇಸಿಸ್ ಕೂಡ ಯೂಸ್ ಮಾಡಿಲ್ಲ. ಸೊ ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಕಡಲೆ ಹಿಟ್ಟು ನಮಗೆ ಸ್ಕಿನ್ ಗ್ಲೋಯಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಮೊಸರು ಅಷ್ಟೇ ಬ್ಲೀಚ್ ಆಗುತ್ತೆ. ಅರಿಶಿನ ಇದ್ರಲ್ಲಿ ನಾನು ಹಾಕಿರೋದು ವೈಲ್ಡ್ ಟರ್ಮರಿಕ್. ಸೊ ಅದು ತುಂಬಾ ಒಳ್ಳೆ ಅರಿಶಿನ. ನೀವು ಯಾವುದು ಅಡುಗೆಗೆ ಯೂಸ್ ಮಾಡೋದು, ದೇವ್ರ ಪೂಜೆಗೆ ಯೂಸ್ ಮಾಡೋದನ್ನೆಲ್ಲ ಯೂಸ್ ಮಾಡಬಾರ್ದು. ಗಂಧಿಗೆ ಅಂಗಡಿಗಳಲ್ಲಿ ಮುಖಕ್ಕೆ ಹಚ್ಚೋದು ಅಂತಲೇ ಸಿಗುತ್ತೆ. ಈವನ್ ಇವಾಗ ಗುಡ್ ವೇಬ್ಸ್ ಮತ್ತು ಮಮ್ಮ ಎಲ್ಲ ಪ್ರಾಡಕ್ಟ್ಸಲ್ಲೂ ಫೇಸ್ಗೆ ಅಪ್ಲೈ ಮಾಡೋ ಅರಿಶಿನೂ ಕೂಡ ಅವೈಲಬಲ್ ಇದೆ. ಅದನ್ನೆಲ್ಲ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ನಾನು ಯಾವಾಗಲೂ ರೆಗ್ಯುಲರಾಗಿ ಯೂಸ್ ಮಾಡೋದು ಗೋಪುರಂ ಅರಿಶಿಣನೇ. ನಿಮಗೆ ನನ್ನ ರೆಗ್ಯುಲರ್ ವ್ಯೂಸ್ ಆಗಿದ್ರೆ ಗೊತ್ತಿರುತ್ತೆ. ನನ್ನ ಹಳೆ ಯಾವುದೇ ಫೇಸ್ ಪ್ಯಾಕಲ್ಲಿ ಹಳದಿ ಯೂಸ್ ಮಾಡಿದರೆ, ಅರಿಶಿನ ಯೂಸ್ ಮಾಡಿದರೆ ನಾನು ಅದನ್ನು ಗೋಪುರಂ ಟರ್ಮರಿಕ್ಗೆ ನಾನು ಯೂಸ್ ಮಾಡೋದು. ನನಗದು ತುಂಬಾ ಇಷ್ಟ ಮತ್ತು ನನ್ನ ಸ್ಕಿನ್ಗೆ ಅದು ತುಂಬಾ ಚೆನ್ನಾಗಿ ಸೂಟ್ ಆಗಿದೆ. ಅದಕ್ಕೋಸ್ಕರ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಮತ್ತು ರೋಸ್ ವಾಟರ್ ಹಾಕಿರೋದ್ರಿಂದ, ರೋಸ್ ವಾಟರ್ ನಿಮಗೆಲ್ಲ ಗೊತ್ತೇ ಇದೆ. ಸೊ ಇದರಲ್ಲಿ ಇರೋದೆಲ್ಲ ಮನೆ ಇಂಗ್ರೀಡಿಯೆಂಟ್ಸೇ, ಯಾವುದೇ ರೀತಿ ನಮ್ಮ ಸ್ಕಿನ್ಗೆ ಹಾರ್ಮ್ ಮಾಡಲ್ಲ ಅದು. ಸೊ ಬನ್ನಿ ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಜಸ್ಟ್ ಅಪ್ಲೈ ಮಾಡೋದಲ್ಲ, ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳೋಣ. ಈ ರೀತಿ ಮಸಾಜ್ ರೀತಿ ಮಾಡ್ಕೊಳ್ತಾ ಅಪ್ಲೈ ಮಾಡ್ತಾ ಬರೋಣ. ಈ ರೀತಿ ನೋಸ್ ಹತ್ರ ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಇದೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಮತ್ತು ಇದು ನಿಮಗೆ ಒಂದೇ ಸಲಗೇ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದು ಸಲ ಅಪ್ಲೈ ಮಾಡಿ ನೋಡಿ. ಇದು ಎಲ್ಲೋ ಅರಿಶಿನ ಹಾಕಿರೋದ್ರಿಂದ ನಮಗೆ ಅನ್ವಾಂಟೆಡ್ ಹೇರ್ಸ್ನ ಕೂಡ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅರಿಶಿನ ನಾವು ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ನಮ್ಮ ಅನ್ವಾಂಟೆಡ್ ಹೇರ್ಸ್ ಕೂಡ ರಿಮೂವ್ ಆಗುತ್ತೆ. ಈ ರೀತಿ ಸ್ಕ್ರಬ್ ಮಾಡ್ತಾ ಅಪ್ಲೈ ಮಾಡಿ. ಇದರ ನೀವು ನಿಮ್ಮ ಸ್ಕಿನ್ಗೆ ಅದು ಅಡ್ಜಸ್ಟ್ ಆಗೋ ತನಕ ರೆಗ್ಯುಲರಾಗಿ ಡೈಲಿ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನಿಮಗೆ ಒಂದು ಸಲ ಅಡ್ಜಸ್ಟ್ ಆದಮೇಲೆ ವೀಕ್ಲಿ ಒನ್ಸ್, ವೀಕ್ಲಿ ಟ್ವೈಸ್ ಈ ರೀತಿ ಕಡಿಮೆ ಮಾಡ್ಕೊಂಡು ಬರ್ಬೋದು. ಯಾವುದೇ ಆಗಲಿ ನಿಮಗೆ ಒಂದೇ ದಿನಕ್ಕೆ ರಿಸಲ್ಟ್ ಕೊಟ್ಬಿಡಲ್ಲ. ಬಟ್ ಗ್ಲೋಯಿಂಗ್ ಕೊಡುತ್ತೆ. ಒಂದು ಸಲ ನೀವು ಯೂಸ್ ಮಾಡಿದಾಗಲೇ ನಿಮಗೆ ಸ್ವಲ್ಪ ವ್ಯತ್ಯಾಸ ಗೊತ್ತಾಗುತ್ತೆ. ಬಟ್ ಏನಾದರೂ ನಿಮಗೆ ತುಂಬಾ ಹಳೇ ಮಾರ್ಕ್ಸ್ ಇತ್ತು, ಪಿಂಪಲ್ಸ್ ಮಾರ್ಕ್ ಈ ರೀತಿ ಎಲ್ಲ ಇತ್ತು ಅನ್ನೋದಾದರೆ ನೀವು ಅದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬರಬೇಕು. ಡೇ ಬೈ ಡೇ ಅದು ಕೂಡ ನಿಮಗೆ ಕಡಿಮೆ ಆಗುತ್ತೆ. ಸೊ ಈವನ್ ಆಗಿ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ನಾನು ಹೇಗೆ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ನಾನು ಸ್ಕಿನ್ ಕೇರ್ ಮಾಡಿ ತುಂಬಾ ದಿನ ಆಯಿತು ಅಂತಲೇ ಹೇಳ್ಬೋದು. ನಾನು ಏನು ಸ್ಕಿನ್ ಕೇರ್ ಮಾಡ್ತಾನೆ ಇರಲಿಲ್ಲ. ಸುಮ್ಮನೆ ಹಾಗೆ ಜಸ್ಟ್ ಫೇಸ್ ವಾಶ್ ಮಾಡೋದು ಬಿಡೋದು ಈ ರೀತಿನೇ ಮಾಡ್ತಾ ಇದ್ದೆ. ಸೊ ಇವತ್ತು ನಿಮಗೂ ತೋರಿಸ್ದಂಗೆ ಆಗುತ್ತೆ, ನಾನು ಮಾಡ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ಇವತ್ತು ಮಾಡ್ತಾ ಇದ್ದೀನಿ. ಇದನ್ನ ನಾವು ಒಂದು 10 ಮಿನಿಟ್ಸ್ ಬಿಟ್ರೆ ಸಾಕು.
ಕಣ್ಣ ಅವಾಯ್ಡ್ ಮಾಡಿ, ಕಣ್ಣ ಹತ್ರ ತುಂಬ ಹಾಕಕ್ಕೆ ಹೋಗಬೇಡಿ. ಇದನ್ನು ನಾವು ಒಂದು 10 ಮಿನಿಟ್ಸ್ ಬಿಡೋಣ. 10 ಮಿನಿಟ್ಸ್ ಬಿಟ್ಟು ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳೋಣ. ಸೊ ಯಾವುದೇ ರೀತಿ ಸೋಪು ಫೇಸ್ ವಾಶ್ ಬೇಡ, ಜಸ್ಟ್ ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೊಂಡು ಬರೋಣ. ಸಿಗ್ತೀನಿ ಇದು ವಾಶ್ ಮಾಡಿದ ಮೇಲೆ. ಸೊ ಗೈಸ್, ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೂ ಏನೂ ಅಪ್ಲೈ ಮಾಡಿಲ್ಲ ನಾನು. ನೋಡ್ಬೋದು ನೀವೇ ಎಷ್ಟು ಒಂಥರ ಗ್ಲೋನೆಸ್ ಕಾಣಿಸ್ತಾ ಇದೆ, ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಫೇಸು ಅಂತ. ನೀವು ಈ ವಿಡಿಯೋನ ಫಸ್ಟಲ್ಲಿ ನೋಡೋ ಫೇಸಿಗೂ ಇವಾಗ ನೋಡ್ತಿರೋ ಫೇಸಿಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ ನೀವೇ ಕೂಡ ನೋಡ್ಬೋದು. ನೋಡಿ, ಸೊ ಈ ರೀತಿ ನಾವು ವೀಕ್ಲಿ ಒನ್ಸ್ ಅಥವಾ ನಾವು ರೆಗ್ಯುಲರ್ ಆಗು ಕೂಡ ಯೂಸ್ ಮಾಡ್ತಾ ಬಂದರೆ ನಮ್ಮ ಫೇಸು ಗ್ಲೋನೆಸ್ ಬರುತ್ತೆ, ಮತ್ತು ಯಾವುದೇ ರೀತಿ ಕಲೆಗಳಿದ್ರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಾವು ರೆಗ್ಯುಲರ್ ಬೇಸಿಸಲ್ಲಿ ಯೂಸ್ ಮಾಡೋದ್ರಿಂದ ಎಷ್ಟೇ ಹಳೆ ಕಲೆ ಆಗಿದ್ರೂ ಕೂಡ ಅದು ಹೋಗುತ್ತೆ ಬೇಗ. ಸೊ ಈ ರೀತಿ ನಾವು ಅವಾಗವಾಗ ಈ ಥರ ಫೇಸ್ ಪ್ಯಾಕ್ಗಳು, ನಮ್ಮ ಸ್ಕಿನ್ ಕೇರ್ಗಳು, ನಮಗೆ ನಾವು ಕೇರ್ ಮಾಡೋದು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಮತ್ತು ನಾವು ಯಾವ್ದಾದ್ರು ಫಂಕ್ಷನ್ಸ್ ಇತ್ತು, ಏನೇ ಇತ್ತು ಅಟೆಂಡ್ ಮಾಡಬೇಕು ಅಂದಾಗ ಅಯ್ಯೋ ಫೇಸ್ ಡಲ್ ಆಗಿದೆ, ಈಗ ಪಾರ್ಲರ್ಗೆಲ್ಲ ಹೋಗಿ ಮಾಡ್ಕೊಳಕ್ಕಾಗಲ್ಲ, ಟೈಮ್ ಇಲ್ಲ ಅಂತ ಯೋಚನೆ ಮಾಡೋ ಬದಲು ನಮಗೆ ಮನೇಲಿ ಟೈಮ್ ಸಿಕ್ಕಿದಾಗ ಈ ರೀತಿ ಹಾಕ್ಕೊಂಡು ಕೆಲಸ ಮಾಡುವಾಗಲೂ ಕೂಡ ಒಂದು 5 ಮಿನಿಟ್ಸ್ ಪ್ಯಾಕ್ ಮಾಡ್ಕೊಂಡು ಹಾಕ್ಕೊಂಡು ಆಮೇಲೆ ಏನು ಕೆಲಸ ಇದೆ ಅದನ್ನು ಮಾಡ್ಕೋಬೋದು. ಈ ರೀತಿ ನಮ್ಮ ಕೇರ್ ನಾವು ತಗೊಳ್ಳೋದ್ರಿಂದ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಮತ್ತು ನೋಡೋರ್ಗು ಇಷ್ಟ ಆಗ್ತೀವಿ ಅಂತ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾವುದಾದ್ರು ಸ್ಕಿನ್ ಕೇರ್ ಅಥವಾ ಕುಕ್ಕಿಂಗ್ ಯಾವುದು ಬರುತ್ತೆ ಅಂತಲೂ ಗೆಸ್ ಮಾಡ್ತಾಯಿರಿ. ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಹೊಸ ಚಾನಲ್ನ ಎಂಕರೇಜ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್.